ಹಲೋ, ನಾನೀಗ ಬಂದಿರೋದು ಐಹೊಳೆಯಿಂದ ಒಂದು ಸುಮಾರು ಒಂದು 13-15 ಕಿಲೋಮೀಟರ್ ದೂರದಲ್ಲಿ ಇರತಕ್ಕಂಥ ಪಟ್ಟದಕಲ್ಲುಗೆ. ಪಟ್ಟದಕಲ್ಲು ಕೂಡ ಕರ್ನಾಟಕದಲ್ಲಿ ಇರತಕ್ಕಂಥ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ತುಂಬ ಮಹತ್ವವನ್ನು ಪಡೆದಿದೆ ಅಂತಲೇ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ದೇವಾಲಯದ ಕೆತ್ತನೆ ತುಂಬ ಅಂದರೆ ತುಂಬಾ ರಮಣೀಯವಾಗಿದೆ. ಇಲ್ಲಿನ ಪ್ರತಿಯೊಂದು ಶಿಲೆಗಳಲ್ಲಿ ಕೆತ್ತಿದಂಥ ದೇವಾಲಯ ಮೂರ್ತಿ, ದೇವರ ಮೂರ್ತಿ ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ. ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ದೇವಾಲಯದ ಮೇಲೆ ಇರತಕ್ಕಂಥ ಕೆತ್ತನೆ ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ. ಪ್ರತಿಯೊಂದು ದೇವಾಲಯಕ್ಕೂ ಪ್ರತಿಯೊಂದು ಮೂರ್ತಿಗೂ ಪ್ರತಿಯೊಂದು ಅರ್ಥ ಇದೆ ಅಂತ ಗೈಡ್ ಹೇಳ್ತಾ ಇದ್ರು. ಸುಮಾರು 8ನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ದೇವಾಲಯಗಳು ಇಲ್ಲಿವೆ. ಇಲ್ಲಿ ವಿರೂಪಾಕ್ಷ ದೇವಾಲಯ, 2ನೇ ವಿಕ್ರಮಾದಿತ್ಯನ ತನ್ನ ವಿಜಯದ ನಂತರ ಕಟ್ಟಿಸಿದಂಥ ಏಕಶಿಲಾ ಸ್ತಂಭ ಕೂಡ ಇಲ್ಲಿ ನಾವು ಕಾಣ್ಬೋದು. ಸ್ಥಳಕ್ಕೆ ಪಟ್ಟದಕಲ್ಲು ಅಂತ ಯಾಕೆ ಹೆಸರು ಬಂತಪ್ಪ ಅಂತಂದರೆ, ಬಾದಾಮಿ ಚಾಲುಕ್ಯರ ಪ್ರತಿಯೊಂದು ರಾಜರ ಪಟ್ಟಾಭಿಷೇಕ ಇದೇ ಸ್ಥಳದಲ್ಲಿ ಆಗ್ತಿತ್ತಂತೆ. ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ದೇವಾಲಯದ ಕೆತ್ತನೆ, ಅಲ್ಲಿ ಇರ್ತಕ್ಕಂಥ ಮೂರ್ತಿಗಳ ವಿನ್ಯಾಸ ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ದೇವಾಲಯದಲ್ಲಿಯೂ ಕೂಡ ತನ್ನದೇ ಆದಂಥ ವಿಶೇಷತೆ ಇದೆ. ನನ್ನ ಈ ಟ್ರಾವೆಲ್ ಬ್ಲಾಗ್ ಪಟ್ಟದಕಲ್ಲು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ನಾನು ನಿಮ್ಮಿಂದ ಭಾವಿಸೋದು ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.